ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಟೆಕ್ ವರ್ಲ್ಡ್ ವಿತ್ ಪ್ರಣಿಕಾ. ಫ್ರೆಂಡ್ಸ್, ಇವತ್ತು ನೋಡಿದ್ರೆ ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಎಲ್ಲ ಡಿಗ್ರಿ ಡಿಪ್ಲೊಮಾ ವಿದ್ಯಾರ್ಥಿಗೆ ಎಲ್ಲ ಶಾಲಾ ಕಾಲೇಜುಗಳನ್ನ ಓಪನ್ ಮಾಡಬೇಕು. ಬೆಂಗಳೂರಿನಲ್ಲಿ ಏನು 31ವರೆಗೆ ಕೂಡ ಬಂದ್ ಮಾಡಿಸಿದ್ರು, ಅದನ್ನು 31ನೇ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಒಂದು ಅಫಿಷಿಯಲ್ ಸರ್ಕ್ಯುಲರ್ ಕೂಡ ಮತ್ತೆ ಮಾಹಿತಿನೂ ಕೂಡ ಬಿಟ್ಕೊಟ್ಟಿದ್ದಾರೆ. ಆ ಬಗ್ಗೆ ವಿಡಿಯೋ ಸಂಪೂರ್ಣ ಡಿಸ್ಕಸ್ ಮಾಡೋದು ತಪ್ಪದೇ ಸ್ಕಿಪ್ ಮಾಡೋದು, ಕೊನೆ ನೋಡಿ ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋಂಗೆ ಎಲ್ಲ ಡಿಗ್ರಿ ಡಿಪ್ಲೊಮಾ ಇಂಜಿನಿಯರಿಂಗ್ ಕಾಲೇಜುಗಳನ್ನ ಓಪನ್ ಮಾಡಬೇಕು. ಯಾಕಂದರೆ 2 ವರ್ಷದಿಂದ ಏನಪ್ಪ ಅಂದರೆ ಅವರ ಶೈಕ್ಷಣಿಕ ಒಂದು ಜೀವನ ಏನಪ್ಪ ಅಂದರೆ ತುಂಬಾ ಕೋವಿಡ್ ಕಾರಣದಿಂದಾಗಿ ತುಂಬಾ ಒಂದು ಎಡವಟ್ಟಿನ ಸ್ಥಿತಿಯಲ್ಲಿ ಒಳಗಾಗಿದೆ. ಸೊ ಹಾಗಾಗಿ ಏನಪ್ಪ ಅಂದರೆ ಒಳ್ಳೆ ಶಿಕ್ಷಣವನ್ನು, ಎಜುಕೇಷನ್ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಏನಪ್ಪ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ನಿನ್ನೆ ನಡೆದಂಥ ಒಂದು ಕೋವಿಡ್ ಮೀಟಿಂಗ್ ಟಾಸ್ಕ್ ಫೋರ್ಸ್ನಲ್ಲಿ ಏನಪ್ಪ ಅಂದರೆ ಒಂದು ಡಿಸಿಷನ್ ಕೂಡ ತೆಗೆದುಕೊಂಡಿದ್ದಾರೆ. ಅದೇನಪ್ಪ ಅಂದರೆ ಎಲ್ಲ ಡಿಗ್ರಿ ಡಿಪ್ಲೊಮಾ ಕಾಲೇಜುಗಳನ್ನ ರೀ ಓಪನ್ ಮಾಡ್ತೀವಿ ಮಂಡೇ ಆನ್ವರ್ಡ್ಸ್, ಅಂದರೆ ಜನವರಿ 31, 2022 ನಂತರ ಎಲ್ಲ ಶಾಲಾ ಕಾಲೇಜುಗಳು ಏನು ಬಂದಾಗಿದ್ದು ಸೊ ಎಲ್ಲರೂ ಕೂಡ ಓಪನ್ ಮಾಡ್ತೀವಿ ಅಂತ ನಿನ್ನೆ ತನದಂಥ ಒಂದು ಮೀಟಿಂಗ್ನಲ್ಲಿ ಅಫಿಷಿಯಲಿ ಅನ್ನು ಕೂಡ ಡಿಸ್ಕಸ್ ಮಾಡಿ ರಿಸಲ್ಟ್ನ ಕೂಡ ತೆಗೆದುಕೊಂಡಿದ್ದಾರೆ. ಬಗ್ಗೆ ಅಫಿಷಿಯಲ್ ಆರ್ಡರ್ ಕೂಡ ಬಿಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ನಿನ್ನೆ ತನದಂಥ ಒಂದು ಮೀಟಿಂಗ್ನಲ್ಲಿ ಕೂಡ ಈ ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ಆ ಡಿಸಿಷನ್ ಏನು ತೊಗೊಂಡಿದ್ದಾರೆ ನಿನ್ನೆ ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆಡಂಥ ಒಂದು ಡಿಸಿಷನ್ ಜನವರಿ 31ರಿಂದ ರಾತ್ರಿ ಕರ್ಫ್ಯೂನ್ ರದ್ದುಪಡಿಸಲಾಗಿದೆ. ಹಾಗೆ ಜೊತೆಗೆ ಬೆಂಗಳೂರು ನಗರದಲ್ಲಿ ಜನವರಿ 31ರಿಂದ ಶಾಲಾ ಕಾಲೇಜುಗಳನ್ನ ತೆರೆಯಲು ತೀರ್ಮಾನಿಸಲಾಯಿತು ಅಂತ ಕೊಟ್ಟಿದ್ದಾರೆ. ಅಂದರೆ 31ರಿಂದ ಎಲ್ಲ ಡಿಗ್ರಿ ಡಿಪ್ಲೊಮಾ ಇಂಜಿನಿಯರಿಂಗ್ ಕಾಲೇಜುಗಳನ್ನ ರೀ ಓಪನ್ ಮಾಡ್ತೀವಿ. ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ರಾತ್ರಿ ಕರ್ಫ್ಯೂ ಏನು ಕೊಟ್ಟಿದ್ರಲ್ಲ ಅದನ್ನೆಲ್ಲರೂ ಕೂಡ ವಾಪಸ್ ಪಡೆದಿದ್ದು ಅಂತ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಏನಪ್ಪ ಅಂದರೆ ಆಸ್ಪತ್ರೆಗೆ ದಾಖಲಾಗತಕ್ಕಂಥ ಸಂಖ್ಯೆ ಕೂಡ ಶೇ 2% ಇಳಿದಿದೆ. ಹಾಗಾಗಿ ಏನಪ್ಪ ಅಂದರೆ ತಜ್ಞರ ಸಮಿತಿಯಲ್ಲಿ ಕೂಡ ತೀರ್ಮಾನ ಕೂಡ ತೆಗೆದುಕೊಂಡಿದ್ದೀವಿ ಅಂತ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಹಾಗೆ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಎಲ್ಲರೂ ಕೂಡ ಏನಂದರೆ ಅವರು ಇನ್ನು ಮುಂದೆ ಶಾಲಾ ಕಾಲೇಜುಗಳಿಗೆ ಹೋಗೋದು ಮತ್ತು ಅದರ ಜೊತೆ ಫಿಸಿಕಲ್ ಕ್ಲಾಸಸ್ನ ಕೂಡ ಅಟೆಂಡ್ ಮಾಡ್ಬೋದು ಅಂತ ಕ್ಲಿಯರ್ ಕಟ್ಟಾಗಿ ನಿನ್ನೆ ನಡೆದಂಥ ಒಂದು ಕೋವಿಡ್ 19 ಸ್ಥಿತಿಗತಿ ಕುರಿತು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ನಡೆದ ಮುಖ್ಯಾಂಶಗಳ ಸಭೆಯಲ್ಲಿ ಕೂಡ ಒಂದು ಆರ್ಡರ್ನ ಕೂಡ ಪಾಸ್ ಮಾಡಿದ್ದಾರೆ. ಹಾಗಾಗಿ ಒಂದು ರಿಸಲ್ಟ್ಸ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಜನವರಿ 31ರಿಂದ ಶಾಲಾ ಕಾಲೇಜನ್ನು ಓಪನ್ ಮಾಡ್ತೀವಿ ಅಂತ ಆಫೀಷಿಯಲ್ ಆರ್ಡರ್ ಕೂಡ ಬಂದಿದೆ. ಹಾಗೆ ನೀವು ಇನ್ನು ಕ್ಲಾಸಸ್ಗಳನ್ನ ತಪ್ಪಿಸದೆ ನೀವೆಲ್ಲರೂ ಕೂಡ ಅಟೆಂಡ್ ಆಗಿ ಅಂತ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಸೊ ಈ ವಿಡಿಯೋ ಮಾಹಿತಿ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.